ಕೋಳಿಯನ್ನು ಮಾಂಸದ ರೂಪದಲ್ಲಿ ಉಪಯೋಗ ಮಾಡುವಂತ ಕಾರಣವಾಗಿ ಆ ಮಾಂಸದ ಒಂದು ತುಂಡನ್ನು ಸುಮಾರು ದಿನಗಳವರೆಗೆ ಫ್ರಿಡ್ಜ್ನಲ್ಲಿ ಇಡ್ತಾ ಹೋಗ್ತಾರೆ, ಆ ಮೂಲಕವಾಗಿ ಉಪಯೋಗ ಮಾಡ್ತಾರೆ. ಇದರಿಂದ ಆರೋಗ್ಯಕ್ಕೆ ಏನಾದ್ರು ಸಮಸ್ಯೆ ಆಗ್ತದ? ಕೊನೆಯದಾಗಿ ಸರ್. ಆಕ್ಚುಲಿ ಈಗ ಮಾಂಸವನ್ನು ನಾವು ಒಂದು 3 ರೀತಿಯಲ್ಲಿ ಉಪಯೋಗ ಮಾಡ್ತಾರೆ ನೋಡಿ. ಒಂದು, ಫ್ರೆಶ್ ಆಗಿ ನೀವು ಹೆಚ್ಚಾಗಿ ನೀವು ಅಂಗಡಿಯಲ್ಲಿ ನಿಮ್ಮ ಎದುರೆ ಕಟ್ ಮಾಡಬಹುದು, ಅಥವಾ ಅಲ್ಲಿ ಕಟ್ ಮಾಡಿ ಅಲ್ಲಿ ಜೋತ್ ಹಾಕಿರ್ಬೋದು. ಫ್ರೆಶ್ ಅಂದ್ರೆ ಆಗ್ಲೇ ಕಟ್ ಮಾಡಿರುವಂತ ಮಾಂಸವನ್ನು ನೀವು ಸೀದಾ ಮನೆಗೆ ತರುವುದು, ಪಲ್ಯ ಮಾಡುದು ಅಥವಾ ಅಡಿಗೆ ಮಾಡುವಂತ ಉಪಯೋಗ ಮಾಡುವಂತ, ಇದು ಒಂದು ಮೆಥಡ್. ಇನ್ನೊಂದು, ಈಗ ಮಾಡರ್ನೈಸೇಷನ್ ಆಗಿದೆ ಅಂದ್ರೆ ಅದಕ್ಕೆ ನಾವು ಚಿಲ್ಡ್ ಮೀಟ್ ಅಂತ ಹೇಳ್ತೀವಿ. ಚಿಲ್ಡ್ ಅಂತ ಹೇಳಿದ್ರೆ ಕ್ಲೀನು ಅಥವಾ ಕಟ್ ಮಾಡುದಿರ್ಬೋದು, ಕ್ಲೀನ್ ಮಾಡುದಿರ್ಬೋದು, ಒಂದ್ ಕಡೆ ಮಾಡ್ತಾರೆ. ಅದನ್ನ ಚಿಲ್ಲರ್ ಅಂತ, ಅಂದ್ರೆ -ಡಿಗ್ರಿ ಅಥವಾ 0 ಡಿಗ್ರಿ ಕೋಲ್ಡ್ ವಾಟರ್ ಅಲ್ಲಿ ಅದನ್ನ 20 ಮಿನಿಟ್ಸ್ ಇಟ್ಟು ಅದನ್ನ ಕ್ಲೀನ್ ಆಗಿ ತೊಳೆದು ಪ್ಯಾಕ್ ಮಾಡಿ ಅಂಗಡಿಗಳಿಗೆ ಇಟ್ಟು ನಿಮ್ಮಲ್ಲಿ ಡೈರೆಕ್ಟ್ ತಲುಪಿಸ್ತಾರೆ. ಅದನ್ನು ಕೂಡ ನೀವು ಮನೆಗೆ ಹೋಗಿ ಡೈರೆಕ್ಟ್ ಆಗಿ ಪಲ್ಯ ಫ್ರೀಸ್ ಅಂತ ಅದನ್ನ ಮಾಡಿ ಅದನ್ನ ನೀವು ವರ್ಷಗಟ್ಟಲೆ ಇಟ್ಕೊಂಡು, ಅದನ್ನ ಇಲ್ಲಿ ನಮ್ಮಲ್ಲಿ ಮಂಗಳೂರಲ್ಲಿ ಅಥವಾ ಈ ಪ್ರದೇಶದಲ್ಲಿ ಹೆಚ್ಚಾಗಿ ಉಪಯೋಗ ಮಾಡುದಿಲ್ಲ, ಉಪಯೋಗ ಮಾಡುವಂತ. ಇನ್ನೀಗ ನೀವು ಮನೆಗೆ ತಂದ ಮೇಲೆ ಒಂದ್ ಸ್ವಲ್ಪ ಪಲ್ಯ ಮಾಡಿ ಅದನ್ನ ಇಡ್ಬೋದಾ ಅಂತ ಒಂದು ಕ್ವಶನ್ ಬರ್ತದೆ. ಸೊ ಅದನ್ನ ನೀವು ಕ್ಲೀನ್ ಮಾಡಿ ತೊಳೆದ ಇದನ್ನ ಯಾವಾಗ್ಲೂ ನೀವು ಮೋರ್ ದನ್ 6 ಅವರ್ಸ್ ಇಡುದಿದ್ರೆ ಅದನ್ನ ಡೀಪ್ ಫ್ರೀಸ್ ಅಲ್ಲೇ ಇಡ್ಬೇಕು. ಯಾಕಂದ್ರೆ ಕೆಳಗಡೆ ಇಟ್ರೆ ಅದನ್ನ ನೀವು ತಕ್ಷಣ ಒಂದು 4-2-3 ಗಂಟೆ ಆದ್ರೆ ನೀವು ಫ್ರಿಜ್ ಅಲ್ಲಿ ಕೆಳಗೆ ಇಡಬಹುದು. ಆದ್ರೆ ಡೀಪ್ ಫ್ರೀಸ್ ಅಲ್ಲಿ ಇಟ್ರೆ ನಿಮ್ಗೆ ಸಾಧಾರಣ 5ರಿಂದ 7 ದಿನ ಅದರ ಕ್ವಾಲಿಟಿ ಏನ್ ಡೌನ್ ಆಗುದಿಲ್ಲ. ಬಟ್ ಕ್ಲೀನ್ ಆಗಿ ತೊಳೆದು ಪಾತ್ರೆಗೆ ಹಾಕಿ ಇಡ್ಬೇಕು. ಯಾಕಂತ ಹೇಳಿದ್ರೆ ನೀವು ಓಪನ್ ಇಡಬಾರ್ದು. ನನ್ನ ಸಜೆಷನ್ ಅಂದ್ರೆ ಯಾವುದೇ ಫ್ರಿಜ್ ಅಲ್ಲಿ ಇರುವ ಆಹಾರ ವಸ್ತುಗಳನ್ನು ನೀವು ಓಪನ್ ಆಗಿ ಇಡಬಾರ್ದು, ಕ್ಲೋಸ್ ಅಲ್ಲೇ ಇಡ್ಬೇಕು. ಯಾಕಂದ್ರೆ ಬ್ಯಾಕ್ಟೀರಿಯಾ ನಮ್ಗೆ ನಾವು ಏನ್ ಮಾಡ್ತೇವೆ, ಫ್ರಿಜ್ಜಿಗೆ ಹೋದ ತಕ್ಷಣ ಅಲ್ಲಿ ಬ್ಯಾಕ್ಟೀರಿಯಾ ಇಲ್ಲ, ಬ್ಯಾಕ್ಟೀರಿಯಾ ಸತ್ತೋಗ್ತದೆ. ಅದು ತಪ್ಪು. ಯಾಕಂದ್ರೆ ನಾನು ಸೂಕ್ಷ್ಮ ಜೀವಿ ಶಾಸ್ತ್ರದಲ್ಲೇ ಅಧ್ಯಯನ ಮಾಡೋದ್ರಿಂದ ಫ್ರಿಜ್ ಅಲ್ಲಿ ಬದುಕುವ ಬ್ಯಾಕ್ಟೀರಿಯಾಗಳು ತುಂಬಾ ಇದೆ. ಆದ್ರಿಂದ ನಾವು ಯಾವುದೇ ಆಹಾರ ಪದಾರ್ಥಗಳನ್ನು ಫ್ರಿಜ್ ಅಲ್ಲಿ ಇಡುವಾಗ ನಾವು ಅದಕ್ಕೆ ಮುಚ್ಚಳ ಇಟ್ಟೇ ಇಡ್ಬೇಕು. ಆತರ ಮಾಡಿದ್ರೆ ಆಮೇಲೆ ಇನ್ನೊಂದು ನಂದು ಸಜೆಷನ್ ಏನಂದ್ರೆ, ಸಪೋಸ್ ನೀವೊಂದು 4-5 ಕೆಜಿ ತಗೊಂಡು ಡೀಪ್ ಫ್ರೀಜ್ ಅಲ್ಲಿ ಒಟ್ಟಿಗೆ ಇಡುವುದಕ್ಕಿಂತ ಅದನ್ನ ಒಂದು 2-3 ಭಾಗ ಮಾಡಿ ಇಡುವುದು ಒಳ್ಳೇದು. ಯಾಕಂತ ಹೇಳಿದ್ರೆ ನಿಮ್ಗೆ ಬೇಕಾದಾಗ ಒಂದು ಭಾಗವನ್ನು ಮಾತ್ರ ತೆಗೆದು ನೀವು ಅದನ್ನ ಮಿನಿಮಮ್ 5 ಗಂಟೆ ನೋಡಿ. ಥಾಯಿಂಗ್ ಅಂತ ಹೇಳಿದ್ರೆ ಡೀಪ್ ಫ್ರೀಜ್ ಅಲ್ಲಿ ಇಟ್ಟದನ್ನು ನೀವು ಇಮಿಡಿಯೇಟ್ ಬಿಸಿ ನೀರಿಗೆ ಹಾಕಿಯೋ ಏನೋ ಮಾಡಿ ಅದನ್ನು ಮಾಂಸ ಮಾಡಿ ಪಲ್ಯ ಮಾಡುವಂತದಲ್ಲ. ಮಿನಿಮಮ್ 5 ಗಂಟೆ ಅದು ಹೊರಗಡೆ ಇರ್ಬೇಕು. ಆಗ ಮಾತ್ರ ಅದು ನ್ಯಾಚುರಲ್ ವಾಪಸ್ ನಮ್ಮ ಮೊದಲಿನ ಸ್ಟೇಟಿಗೆ ಬರ್ತದೆ. ಸೊ 5-6 ಗಂಟೆ ನಿಮ್ಗೆ ಮಾಡಿಬಿಟ್ಟು ಪುನಃ ಅರ್ಧ ಉಳಿದ್ರೆ ಮತ್ತೆ ಅದನ್ನ ಡೀಪ್ ಫ್ರೀಜ್ ಹಾಕುವಂತದ್ದು ಅಷ್ಟು ಉತ್ತಮ ಅಲ್ಲ. ಅದರ ಬದಲಿಗೆ ನಿಮ್ಗೆ ಇರುವ ಮಾಂಸವನ್ನೇ ನೀವು 2 ಅಥವಾ 3 ಭಾಗ ಮಾಡಿ ಇಟ್ಟು ನಿಮ್ಗೆ ಬೇಕಾದನ್ನು ತಕೊಂಡು ಅದನ್ನ ನಾವು ತಾವ್ ಮಾಡುದು ಅಂತ ಹೇಳ್ತೇವೆ. ಅಂದ್ರೆ ಮೊದಲನ ಸ್ಥಿತಿ ತರುವಂತದ್ದು, ತಂದು ಪಲ್ಯ ಮಾಡಿ ಬಿಡುದು. ಸೊ ನೆಕ್ಸ್ಟ್ ಒಂದು 2 ದಿನ ಆದ್ಮೇಲೆ ಪುನಃ ಇನ್ನೊಂದು ಬಾಕ್ಸ್ ಅಲ್ಲಿ ಅದನ್ನ ಮತ್ತೆ ತೆಗಿಬಹುದು. ಈ ತರದಲ್ಲಿ ಕ್ವಾಲಿಟಿಯನ್ನ ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡಿ ನಾವು ಕುಕ್ ಮಾಡೋ ತನಕ ಮ್ಯಾನೇಜ್ ಮಾಡುದು. 1 ವಾರದಕ್ಕಿಂತ ಮೇಲೆ ಇಡುವಂತದ್ದು ಬೇಡ.